ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಬಟನ್ ಅನ್ನು ಒತ್ತಿ. ಪ್ರತಿಪಕ್ಷದ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರು ಪ್ರತಿಪಕ್ಷದ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವ್ರ ಪಕ್ಷದಲ್ಲೇ ಸಾಕಷ್ಟು ಒಳಜಗಳ ಇತ್ತು. ಅವರ ಒಳಜಗಳಿಂದ ಕಾಂಗ್ರೆಸ್ ಏನಾಯ್ತು ಸೋಲ್ತು. ಪ್ರತಿಪಕ್ಷ ನಾಯಕರಾಗಕ್ಕೆ ಎಷ್ಟು ಅರಸಾಸ ಮಾಡಿದ್ರು ಕಷ್ಟಪಟ್ಟರು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕಾಂಗ್ರೆಸ್ನಲ್ಲಿ ಎ ಹಿಂದೆ ಹಿಡಿದು ಜೆಡ್ವರೆಗೂ ಗುಂಪುಗಳಿದೆ. ಮೊದಲು ಅವ್ರ ತಟ್ಟೆಯಲ್ಲಿ ಏನಿದೆ ನೋಡ್ಕೊಳ್ಳಿ, ಇನ್ನೊಬ್ಬರ ಬಗ್ಗೆ ಮಾತಾಡಲಿ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರೇ ಯಡಿಯೂರಪ್ಪನ ರಾಜೀನಾಮೆ ಕೊಡ್ತಾರೆ, ಯಡಿಯೂರಪ್ಪನ ಮುಖ್ಯಮಂತ್ರಿ ಸ್ಥಾನ ಇಳಿಸ್ತಾರೆ ಅಂತೇಳಿ ನಿಮಗೆ ಯಾವಾಗ ಕನಸು ಬಿದ್ದಿತ್ತು? ಈ ಕನಸು ರಾತ್ರಿಯೋ ಹಗಲು ಬಹುಶಃ ಹಗಲು ಕನಸು ಬಿದ್ದಿರ್ಬೋದು ಅನಿಸುತ್ತೆ ನನಗೆ. ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿದರೆ, ರಾಜ್ಯದ ಅಧ್ಯಕ್ಷ ಹೇಳಿದರೆ, ಯಡಿಯೂರಪ್ಪನವರು ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಏನು ಆಗಿದೆ ಈಗಾಗಲೇ ಆಗಿದರೆ ಮುಖ್ಯಮಂತ್ರಿಯಾಗಿ ಅನೇಕ ಜನಪರವಾದ ಒಳ್ಳೆ ಕೆಲಸಗಳನ್ನು ಮಾಡ್ತಿದ್ದಾರೆ, ಮುಖ್ಯಮಂತ್ರಿಯಾಗಿ ಅವರೇ ಮುಂದುವರಿದ್ದಾರೆ ಅಂತೇಳಿ ನಮ್ಮ ನಾಯಕರು ಸ್ಪಷ್ಟನೆ ಕೊಟ್ಟಮೇಲೂ ಸಹ ನೀವು ಮಾತಾಡ್ತಾ ಇದ್ದೀರಿ ಅಂದರೆ ಯಡಿಯೂರಪ್ಪನವ್ರ ಬಗ್ಗೆ ಒಂದು ರೀತಿ ಡೆಡ್ ಲೈನ್ ಕೊಡ್ತಾಯಿದ್ರಿ. 25 ಒಳಗಡೆ ಇಳಿಸ್ತಾರೆ, ನನಗೆ ಗೊತ್ತಿದೆ 25 ಮುಗೀತು. ಸಿದ್ದರಾಮಯ್ಯನವರೇ ಇವತ್ತು 26, ಯಾಕೆ ಯಡಿಯೂರಪ್ಪನ ಇಳಿಸಲಿಲ್ಲ? ಇದು ಭಾರತೀಯ ಜನತಾ ಪಾರ್ಟಿ, ನಾವು ಶಾಸಕಾಂಗ ಸಭೆಯಲ್ಲಿ ನಮ್ಮ ಕೇಂದ್ರದ ವರಿಷ್ಠರ ಪ್ರಧಾನಮಂತ್ರಿಗಳ ಒಂದು ಇಚ್ಛೆ ಅನುಸಾರವಾಗಿ ಅವರ ಮುಖ್ಯಮಂತ್ರಿ ಆಗಿದ್ದರೆ ಒಳ್ಳೆ ಕೆಲಸ ಮಾಡಿದರೆ ಬಾ ಯಡಿಯೂರಪ್ಪನವರೇ 3 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನೀವು ಮೊದಲು ನಿಮ್ಮ ವಿಪಕ್ಷ ಸ್ಥಾನ ನಾಯಕರ ಸ್ಥಾನ ಇದ್ದರೆ ಅದನ್ನು ಉಳಿಸೋಕ್ಕೆ ಪ್ರಯತ್ನ ಮಾಡೋಕ್ಕೋಸ್ಕರ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಿದ್ದೀರಿ. ಯಡಿಯೂರಪ್ಪನ ನೀವೇನು ಅಗಲು ಕನಸ್ಕಾಡಿದ್ರಿ, ಯಾವುದೇ ಕಾರಣಕ್ಕೂ ಅಧಿಕಾರನ ಇಳಿಸಲ್ಲ, ಭಾರತೀಯ ಜನತಾ ಪಾರ್ಟಿ ಅವರೇ ಮುಂದುವರಿತಾರೆ ಅಂತ ಹೇಳೋಕ್ಕೆ ಘಂಟಾ ಘೋಷಕ್ಕೆ ಇಚ್ಛೆ ಪಡ್ತೀನಿ ನಾನು. ಆಯಿತು, ಎಂ ಟಿ ಬಿ ನಾಗರಾಜ್ರವರೇ, ನಾನು ಮಾಧ್ಯಮದಲ್ಲಿ ಏನು ಹೇಳಿದ್ದೀನಿ ಸ್ವಲ್ಪ ಗಮನಿಸಿ. ನೀವು ವೈಯಕ್ತಿಕ ನನ್ನನ್ನು ಭೇಟಿ ಮಾಡಿಸಿದ ಸಿಕ್ಕಂಥ ಸಂದರ್ಭದಲ್ಲಿ ಹೇಳಿದ್ದೀನಿ, 2-3 ಬಾರಿ ಮುಖ್ಯಮಂತ್ರಿ ಮನೆ ಹತ್ರ ನಾನು 17 ಜನರ ಬಗ್ಗೆ ಎಲ್ಲಿಯೂ ಮಾತಾಡಿಲ್ಲ. ನಾನು ಹಿಂದೆ ಅವರ ತ್ಯಾಗದಿಂದ ಏನು ಕಾಂಗ್ರೆಸ್ಸು ಜೆ ಡಿ ಎಸ್ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದ ಮೇಲೆ ಭಾರತೀಯ ಜನತಾ ಪಾರ್ಟಿ 105 ಪ್ಲಸ್ ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಹೇಳಿದೀವನೆ. ಆದರೆ 17 ಜನರಿಗೆ ಅಧಿಕಾರ ಕೊಟ್ಟದ್ದನ್ನು ನಾನು ಪ್ರಶ್ನೆ ಮಾಡಿಲ್ಲ. ಅವರ ಒಂದು ಏನು ತ್ಯಾಗ ಮಾಡಿದರು, ಕಾಂಗ್ರೆಸ್ ಜೆ ಡಿ ಎಸ್ ಬಂದು ಬಿಟ್ಟು ಬಿ ಜೆ ಪಿ ಬಂದು ಅಧಿಕಾರದಲ್ಲಿ ತ್ಯಾಗ ಮಾಡಿದರು, ನಾನು ಅವ್ರನ್ನ ಪ್ರಶಂಸೆ ಮಾಡ್ತೀನಿ. ನಿಮ್ಮನ್ನ ನಾನು ಪ್ರಶ್ನೆ ಮಾಡಿಲ್ಲ, ಯಾಕೆ ಗೊಂದಲ? ನಾನು ನಿನ್ನೆ ಇದೇ ಸ್ಥಳದಲ್ಲಿ ಮಾತಾಡಿದಾಗ ನಾನು 105 ಜನ ನಾವು ಆಯ್ಕೆಯಾಗಿದ್ದಂಥ ಸತ್ಯ, ನಮ್ಮ ಪಕ್ಷದ ವರಿಷ್ಠರು ಪ್ರಧಾನಮಂತ್ರಿಗಳ ವರ್ಚಸ್ಸು, ಈ ವಿಶೇಷವಾಗಿ ಯಡಿಯೂರಪ್ಪನವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಿಗೆ ಮಾಡಿದ್ದ ಅಭಿವೃದ್ಧಿ ಕೆಲಸಗಳು ಮತ್ತು ನಮ್ಮ ಕಾರ್ಯಕರ್ತರು ಸಂಘಟನೆ ಆಧಾರದ ಮೇಲೆ 105 ಜನ ಗೆದ್ದಿದ್ದೀವಿ ಅಂತ ಹೇಳಿದ್ದೀವಿ. ಆದರೆ ಒಬ್ಬ ವ್ಯಕ್ತಿಯಿಂದ ಅಂತ ನಾನು ಹೇಳಿದ್ದೀನಿ ವಿನ 17 ಜನ ಅಂತ ಎಲ್ಲೂ ಮಾತಾಡಿಲ್ಲ. ಯಾಕೆ ನಿಮಗೆ ಅನುಮಾನಗಳು? ಏನೋ ಕರೆ ಮಾಡಿ ಮಾತಾಡಿ, ನಾನೇ ಮಾತಾಡ್ತೀನಿಲ್ಲ. 17 ಜನ ಬಿ ಜೆ ಪಿ ಸೇರಿದ್ದಕ್ಕೆ ನಾವು ಅಧಿಕಾರಕ್ಕೆ ಬಂದಿದ್ದು ಅನೇಕ ಬಾರಿ ಹೇಳಿದ್ದೀವಿ. 17 ಪ್ಲಸ್ 105 ಎರಡು ನಿಮ್ಮ ಕೊಡುಗೆನೂ ಇದೆ, ನಿಮ್ಮ ತ್ಯಾಗನೂ ಇದೆ, ಮತ್ತು ನಮ್ಮ ಪಕ್ಷದ ವರಿಷ್ಠರು ಯಡಿಯೂರಪ್ಪನವರು ಮೋದಿಜಿಯವರು ವರ್ಚಸ್ಸು, ಕಾರ್ಯಕರ್ತರು, ಮುಖಂಡರು ಅವರ ಶ್ರಮದಾನ, ಹಲವು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದಂಥ ಅನೇಕರು ಎಷ್ಟೋ ಜನ ಇವತ್ತು ಜೀವಂತವಾಗಿಲ್ಲ. ಅವರು ಜೀವಂತವಾಗಿದ್ದರೆ ದೇಶದಲ್ಲಿ ಮೋದಿಯವರ ಆಡಳಿತ, ಕರ್ನಾಟಕ ಯಡಿಯೂರಪ್ಪನ ಆಡಳಿತ ನೋಡಿದರೆ ಭಾಳ ಸಂತೋಷ ಪಡ್ತಿದ್ರು. ಭಾಳ ಜನ ಎಲೆಮರೆಕಾಯಿ ಪಕ್ಷಕ್ಕೆ ತ್ಯಾಗ ಮಾಡಿದರೆ, ಕೆಲಸ ಮಾಡಿದರೆ, ಅವ್ರು ಏನೂ ಅಧಿಕಾರ ಬಯಸಿಲ್ಲ, ಬಿ ಜೆ ಪಿ ಅಧಿಕಾರಕ್ಕೆ ಬರಲಿ ಅಂತೇಳಿ ಅವ್ರ ಕನಸಿತ್ತು, ಇವತ್ತು ನನಸಾಗಿದೆ. ನಾನು 17 ಜನ ಎಲ್ಲಿ ಪ್ರಶ್ನೆ ಮಾಡಿಲ್ಲ. ಒಬ್ಬ ವ್ಯಕ್ತಿಯಿಂದ ಅಧಿಕಾರಕ್ಕೆ ಬಂದಿಲ್ಲ ಅಂತ ನಾನು ಹೇಳಿದ್ದೀನಿ. ಕೆಲವರು ಇಲ್ಲ ಅವರು ನಮ್ಮನ್ನು ಇದು ಮಾಡಿರೋ ಅವ್ರಿಗೆ, ಅದು ನಿಮ್ಮ ವೈಯಕ್ತಿಕ ಹೇಳಿಕೆ. ಆದರೆ ವಿನಾಕಾರಣ ಬಿ ಜೆ ಪಿ ಅವರಿಂದಲೇ ಬಂತು, ಒಬ್ಬ ವ್ಯಕ್ತಿಯಿಂದ ಬಂದಿಲ್ಲ ಅಂತ ಹೇಳಿದ್ರು. 17 ಜನ ಎಲ್ಲಿ ಪ್ರಶ್ನೆ ಮಾಡಿಲ್ಲ. ಸರಿ,
ನೋಡಿ, ಸಿಟಿ ರವಿ ಅವರು ಅವರು ರಾಜ್ಯದ ಯುವಮೋರ್ಚಾ ಅಧ್ಯಕ್ಷ ಆಗಿದ್ದಾಗ 2004 ಶಾಸಕರಾಗಿದ್ದಾಗ ನಾನು ಅವರು ಒಟ್ಟೊಟ್ಟಿಗೆ ಟೂರ್ ಮಾಡಿದ್ವಿ. ಒಂದು ತಿಂಗಳು ರಾಜ್ಯದಲ್ಲಿ ಪ್ರವಾಸ ಮಾಡಿದ್ವಿ. ನನಗೆ ಭಾಳ ಆತ್ಮೀಯ ಸ್ನೇಹಿತರು. ನನಗೆ ಅವರು ಸಚಿವರಾಗಿದ್ದ ಅನುದಾನ ಕೊಟ್ಟರೆ ಆತ್ಮೀಯ ಸ್ನೇಹಿತರು. ನನಗೆ ಇನ್ವಿಟೇಷನ್ ಕೊಟ್ಟರೆ ವೈಯಕ್ತಿಕವಾಗಿ ಮಾತಾಡಿ ಫೋನ್ ಮಾಡಿ ಕರೆ ಮಾಡಿದರು. 27 ನನಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಅವಕಾಶ ಸಿಕ್ಕಿದೆ, ಸಂಘಟನೆ ಅವಕಾಶ ಕೊಡಿದೆ, ಬರ್ಬೇಕಂತೇಳಿ ಅವರು ಸಹ ನನಗೆ ಹೇಳಿದ್ದಾರೆ. ನನ್ನ ಅಕ್ಕಿ ನಾನು ರಾಜಗೌಡರು ನಮ್ಮ ಶಂಕರ ಮುನಿಕಪ್ಪ ಬಾಳು ನಮ್ಮ ನಿಂಗಣ್ಣ ಭಾಳ ಜನ ಹೊರಟಿದ್ವಿ. ಆದರೆ ನನ್ನ ಮತಕ್ಷೇತ್ರದಲ್ಲಿ ಅಂಬೇಡ್ಕರ್ ಕಾಲೋನಿ ನನ್ನ ಹುಟ್ಟಿದ ಊರು ಕುಂದೂರು. ನನ್ನ ಹೊನ್ನಾಳಿ ಮತಕ್ಷೇತ್ರದ ನನ್ನ ಹುಟ್ಟಿದ ಊರಿನಲ್ಲಿ ಭಾಳ ದೊಡ್ಡ ಕಾರ್ಯಕ್ರಮ ಇದೆ. ದುರ್ಗಮ್ಮನ ದೇವಸ್ಥಾನದ ಉದ್ಘಾಟನೆ ಇದೆ. ಅದು ಪರಿಶಿಷ್ಟ ಜನಾಂಗದ ಒಂದು ನನ್ನ ಬಗ್ಗೆ ವಿಶೇಷವಾಗಿ ಅಭಿಮಾನ ಇಟ್ಟಂಥ ಒಂದು ಸಮಾಜ. ನಾನು ಅವ್ರ ಮಧ್ಯೆ ಹುಟ್ಟಿ ಬೆಳೆದ್ದೀನಿ, ಚಿಕ್ಕವನದಿಗ ಬಾಲಕನಾಗಿದ್ದು ಎತ್ತಿ ಆಡಿಸಿದ್ದಾರೆ. ಅವರು ಆ ದೇವಸ್ಥಾನದ ಉದ್ಘಾಟನೆ ನನ್ನ ಕರೆದಾಗ ನಾನು ಅನಿವಾರ್ಯವಾಗಿ ಹೋಗ್ತಾ ಇದ್ದೀನಿ. ಇನ್ನು ನನಗೆ ಇನ್ವಿಟೇಷನ್ ಕೊಡಿದ್ರೆ ಇಲ್ಲಿ ಇನ್ವಿಟೇಷನ್ ಇದೆ, ಸಿಟಿ ಇನ್ವಿಟೇಷನ್ ಕೊಡಿದ್ರೆ ನೇರವಾಗಿ ನನಗೆ ಆಗ ಬರ್ಬೇಕು ಅಂತೇಳಿದರು. ನಾವು ಬರ್ತೀವಿ ಅಂತ ಹೇಳಿದ್ವಿ, ನಾಳೆ ಪಾಲ್ಗೊಳ್ತೀವಿ ಅಂತ ಹೇಳಿದೆ. ಆದರೆ ಅನಿವಾರ್ಯವಾಗಿ ಸಿಟಿ ಅವರಿಗೆ ನಾನು ಕರೆ ಮಾಡಿ ನಾಳೆ ಬರುವುದಕ್ಕೆ ಸಾಧ್ಯವಾಗ್ತಿಲ್ಲ, ಮತ್ತೊಮ್ಮೆ ಮುಂದಿನ ವಾರ ದೆಹಲಿಗೆ ಬರ್ತೀನಿ, ಬಂದಂಥ ಸಂದರ್ಭದಲ್ಲಿ ಭೇಟಿ ಮಾಡ್ತೀನಿ ಅಂತ ನಾನು ಈಗಾಗಲೇ ಸಿಟಿ ಅವ್ರಿಗೆ ಹೇಳಿದ್ದೀನಿ. ಭಾಳ ಜನ ಮುಖಂಡರುಗಳು ನಮ್ಮ ಕರ್ನಾಟಕದಿಂದ ಇಂದು ಅನಂತಕುಮಾರ್ ಇದ್ದಾಗ ರಾಷ್ಟ್ರ ಮಟ್ಟದ ರಾಜಕಾರಣಕ್ಕೆ ಹೋಗಿದ್ವಿ. ಭಾಳ ವರ್ಷಗಳ ಕಾಲ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಕೆಲಸ ಮಾಡಿದರು. ಈ ಅವಕಾಶ ನಮ್ಮ ಮಿತ್ರರಾದ ಸಿಟಿ ರವಿ ಸಿಕ್ಕಿದೆ. ಅವರ ನಾನು ಇಲ್ಲಿಂದಲೇ ನಿಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ಅಭಿನಂದಿಸ್ತೀನಿ. ಅವರು ಯಶಸ್ವಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಬೆಳೀಲಿ, ಒಳ್ಳೆ ಇನ್ನೂ ಉತ್ತಮ ಸ್ಥಾನಗಳು ಸಿಗಲಿ, ಅವಕಾಶ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದಗಳು. ಮುಂದಿನ ವಾರ ನಾನು ಹೋಗ್ತೀನಿ ನೋಡಿ. ಈಗಾಗಲೇ ನಾನು ನಮ್ಮ ದೆಹಲಿ ನಾಯಕರನ್ನ ಒಂದು ಸುತ್ತು ಭೇಟಿ ಮಾಡಿದ್ದೀನಿ. ನಾನು ಇವತ್ತು ಹೋಗ್ಬೇಕಂತ ತೀರ್ಮಾನ ಮಾಡಿದ್ವಿ. ನನ್ನ ಹುಟ್ಟಿದ ಊರಿನಲ್ಲೇ ದೊಡ್ಡ ಕಾರ್ಯಕ್ಕೆ ಭವ್ಯವಾದ ಮಂದಿರವನ್ನು ಕಟ್ಟಿದ್ದಾರೆ, ಅದಕ್ಕೆ ಅಂಬೇಡ್ಕರ್ನಿಗಿಂದ ಅನುದಾನವನ್ನು ಹಾಕಿದ್ದೀನಿ. ಹಾಗಾಗಿ ಅನಿವಾರ್ಯವಾಗಿ ನಾನು ನಾಳೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ನಾನು ಹುಟ್ಟಿದ್ದು ಮಾಧ್ಯಮದ ಸ್ನೇಹಿತರು ಯಾಕೆ ಇಷ್ಟು ಇದನ್ನು ಪದೇ ಪದೇ ಸಂಪೂರ್ಣ ಅಲ್ಲ, ಬಹುಶಃ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಭಾಳ ಅಲ್ಲ ಹೇಳ್ತಿದ್ದೀನಿ. ನಮ್ಮ ಮಾಧ್ಯಮ ಸ್ನೇಹಿತರು ನನಗೆ ಮೂಗಿಗೆ ತುಪ್ಪ ಯಾರೂ ಸವರಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ವರಿಷ್ಠರು ಸೇರಿ ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ಬದ್ಧ ಅವರ ಪರಮಾಧಿಕಾರವನ್ನು ಪ್ರಶ್ನೆ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು ವರಿಷ್ಠರು ಎರಡು ಜನ ಸೇರಿ ನಿರ್ಧಾರ ಮಾಡ್ತಾರೆ. ಅವ್ರ ಪರಮಾಧಿಕಾರ ಆದರೆ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ನನಗಿಲ್ಲ. ನಾನು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಕಾರ್ಯಕರ್ತ ಅಷ್ಟೇ. ಹಾಗಾಗಿ ಬಹುಶಃ ಮಾಧ್ಯಮದ ಸ್ನೇಹಿತರಿಗೆ ನಮಗಿಂತಲೂ ಭಾಳ ನಿಮಗೆ ಕಾತುರತೆ ಇದೆ. ಒಂದು ನಿಮಿಷ ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ಸ್ಗಾಗಿ ಬೆಲ್ ಬಟನ್ ಅನ್ನು ಒತ್ತಿ.